ಆಚಾರ್ಯ ಚಾಣಕ್ಯರು ಆದರ್ಶ ಜೀವನ ನಡೆಸಲು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದು ಇಂದಿಗೂ ಈ ವಿಚಾರಗಳು ಜಗತ್ತಿಗೆ ಮಾರ್ಗದರ್ಶಿಯಾಗಿ ಉಳಿದಿದೆ ಆತ್ಮೀಯವಾಗಿ ಮಾತನಾಡುವ ಮತ್ತು ಪ್ರೀತಿಯಿಂದ ವರ್ತಿಸುವ ವ್ಯಕ್ತಿ ಜೀವನದಲ್ಲಿ ಯಾವುದೇ ತೊಂದರೆಗೆ ಸಿಲುಕುವುದಿಲ್ಲ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿದ್ದಾರೆ ಅಂತಹ ವ್ಯಕ್ತಿಯು ತನ್ನ ವಿರೋಧಿಗಳನ್ನು ಸಹ ತನ್ನವನಾಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾನಂತೆ ಪ್ರತಿಯೊಬ್ಬ ವ್ಯಕ್ತಿಯೂ ಮಧುರವಾಗಿ ಮಾತನಾಡುವುದರಲ್ಲಿ ಜಿಪುಣತನ ತೋರಬಾರದು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಈ ರೀತಿಯಾಗಿ ಯಾಕೆ ಹೇಳಿದ್ದಾರೆ ಗೊತ್ತೇ ಚಾಣಕ್ಯರು ನಾವೇಕೆ ಇತರರೊಂದಿಗೆ ಸಿಹಿಯಾಗಿ ಅಥವಾ ಮಧುರವಾಗಿ ಮಾತನಾಡಬೇಕೆಂಬುದನ್ನು ಎರಡು ಶ್ಲೋಕಗಳ ಮೂಲಕ ತಮ್ಮ ಚಾಣಕ್ಯ ನೀತಿಯಲ್ಲಿ ವಿವರಿಸಿದ್ದಾರೆ ಈ ಎರಡು ಶ್ಲೋಕಗಳು ಏನೆಂದು ಹೇಳುತ್ತದೆ ಒಂದು ಮೊದಲನೇ ಶ್ಲೋಕ ಸಂಸಾರ ವಿಷವೃಕ್ಷಸ್ಯ ದ್ವೇ ಫಲೇ ಅಮೃತೋಪಮೆ ಸುಭಾಷಿತಂ ಚ ಸುಸ್ವಾದು ಸಂಗಾತಿ ಸುಜನೇ ಜನೆ ಆಚಾರ್ಯ ಚಾಣಕ್ಯರ ಈ ಶ್ಲೋಕದಲ್ಲಿ ಜಗತ್ತು ಒಂದು ಕಹಿ ಮರ ಅದರ ಎರಡು ಹಣ್ಣುಗಳು ಮಾತ್ರ ಅಮೃತದಂತೆ ಸಿಹಿಯಾಗಿವೆ ಎಂದು ಹೇಳಿದ್ದಾರೆ ಒಂದು ಮಧುರವಾದ ಧ್ವನಿ ಮತ್ತು ಇನ್ನೊಂದು ಸಜ್ಜನರ ಸಹವಾಸ ಈ ಶ್ಲೋಕವನ್ನು ವಿವರಿಸುತ್ತಾ ಆಚಾರ್ಯ ಚಾಣಕ್ಯರು ಮಧುರವಾದ ಮಾತುಗಳನ್ನು ಬಳಸುವವನು ಶತ್ರುಗಳನ್ನು ಗೆಲ್ಲುತ್ತಾನೆ ಎಂದು ಹೇಳಿದ್ದಾರೆ ಜನರು ಸಿಹಿಯಾದ ಪ್ರೀತಿಯ ಮಾತುಗಳನ್ನು ಮಾತನಾಡಬೇಕು ಮತ್ತು ಯಾವಾಗಲೂ ಸಜ್ಜನರ ಸಹವಾಸದಲ್ಲಿರಬೇಕೆಂದು ಅವರು ಹೇಳಿದ್ದಾರೆ ಇಂತಹ ಅದ್ಭುತವಾದ ಗುಣವುಳ್ಳ ವ್ಯಕ್ತಿಯು ಯಾವಾಗಲೂ ತನ್ನ ಗುರಿ ಸಾಧನೆಯಲ್ಲಿ ಮುಂದಿರುತ್ತಾನೆ ಇಂಥವರ ಸ್ನೇಹ ಪ್ರೀತಿಯನ್ನು ಗೆಲ್ಲಲು ಪ್ರತಿಯೊಬ್ಬರೂ ಮುಂದೆ ಬರುತ್ತಾರೆ ಎರಡನೇ ಶ್ಲೋಕ ಜನ್ಮ ಜನ್ಮನ್ಯಭ್ಯಸ್ತಂ ದಾನಮಧ್ಯಯನಂ ತಪಃ ತೇನೈವಾಭ್ಯಾಸ ಯೋಗೇನ್ ತದೇವಾಭ್ಯಸ್ಯತೆ ಪುನಃ ಆಚಾರ್ಯ ಚಾಣಕ್ಯರು ಈ ಶ್ಲೋಕದಲ್ಲಿ ದಾನ ವಿದ್ಯಾಭ್ಯಾಸ ತಪಸ್ಸು ಹೀಗೆ ಮನುಷ್ಯ ಅನೇಕ ಜನ್ಮಗಳಲ್ಲಿ ಮಾಡಿದ ಕಾರ್ಯಗಳನ್ನು ಅದೇ ಅಭ್ಯಾಸದಿಂದ ಮತ್ತೆ ಮತ್ತೆ ಪುನರಾವರ್ತಿಸುತ್ತಾನೆ ಎಂದು ಹೇಳಿದ್ದಾರೆ ಈ ಶ್ಲೋಕದ ಅರ್ಥವೇನೆಂದರೆ ಮನುಷ್ಯನು ತನ್ನ ಮುಂದಿನ ಜೀವನವನ್ನು ಸುಧಾರಿಸಲು ಈ ಜನ್ಮದಲ್ಲಿ ಉತ್ತಮ ಕೆಲಸಗಳನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಂಡಿರಬೇಕು ಯಾವ ವ್ಯಕ್ತಿ ಈ ಜನ್ಮದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾನೋ ಅವನು ಜನ್ಮ ಜನ್ಮಕ್ಕೂ ಶುಭ ಫಲಗಳನ್ನೇ ಪಡೆದುಕೊಳ್ಳುತ್ತಾನೆ ಇತರರಿಗೆ ಕೆಡುಕನ್ನುಂಟು ಮಾಡುವ ವ್ಯಕ್ತಿಯು ಎಷ್ಟೇ ಜನ್ಮ ಕಳೆದರೂ ಅದರ ಕೆಟ್ಟ ಪ್ರಭಾವವನ್ನು ಎದುರಿಸುತ್ತಲೇ ಇರುತ್ತಾನೆ ನೀವು ಕೂಡ ಇತರರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಮಾತನಾಡುವ ಮೂಲಕ ಅವರೊಂದಿಗೆ ಉತ್ತಮವಾಗಿ ಸಂವಹನ ಮಾಡುವ ಮೂಲಕ ಎಲ್ಲ ಕಾರ್ಯದಲ್ಲೂ ಪೂರ್ಣತೆಯನ್ನು ಕಂಡುಕೊಳ್ಳುತ್ತೀರಿ ನಿಮ್ಮನ್ನು ನೀವು ಉತ್ತಮವಾಗಿಸಿಕೊಳ್ಳಲು ಬಯಸಿದರೆ ಈ ಮೇಲಿನ ಎರಡು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ ಎನ್ನುತ್ತಾರೆ ಚಾಣಕ್ಯರು